ನಮೋ ನಮಃ ಎಂಬುದಾಗಿ ನುಡಿಯುತ್ತಾ ವಾದ್ಯ ವೈಭವಗಳೊಂದಿಗೆ ನಮ್ಮಯ್ಯ ಅಘೋರಿಯೋ ಕಣ್ಣಿಂದ ಈ ಜಗತ್ತನ್ನ ನೋಡಲು ಸಗವಾಗಿ ರಾಮಯ್ಯ ಈಶ್ವರನು ಅಘೋರ ರೂಪವನ್ನ ತಾಳಿ ಈ ಭೂಲೋಕದಲ್ಲಿ ಮಾನವರಿಗೂ ಅರಿಷ್ಟಗಳನ್ನ ನಿವಾರಿಸಲಿ ಎಂಬುದಾಗಿ ವಾದ್ಯ ವೈಭವಗಳೊಂದಿಗೆ ಅಲ್ಲೇ ಸಮಯ ಅಲ್ಲೇ
ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ನಿನ್ನೆಯಿಂದ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಹೊಸಕೋಟೆ ತಾಲೂಕು ನಂದುಗುಡಿ ಹೋಬಳಿ ಶಿವನಾಪುರ ಗ್ರಾಮದಲ್ಲಿ ಪಿ ಕಲ್ಲಪ್ಪನವರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆದಿ ಕಾಲದಿಂದಲೂ ನೆಲೆಸಿರ್ತಕ್ಕಂಥ ಶ್ರೀ ಮುನೇಶ್ವರ ಸಪ್ತಮಾತೃಕೆ ನಾಗದೇವತೆಯ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಇದಕ್ಕೆ ನಾವು ಮಾಡಿರ್ತಕ್ಕಂಥ ವೀರಶೈವ ಆಗಮ ಪ್ರಕಾರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ನಿನ್ನೆಯಿಂದಲೂ ಸಹ ನಾವು ನೆರವೇರಿಸಿದ್ದೀವಿ. ನಿನ್ನೆ ಮನೆಯಲ್ಲಿ ಸ್ವಗೃಹದಲ್ಲಿ ಒಂದು ಶಾಂತಿ ಹೋಮವನ್ನು ಮಾಡಿದ್ದೇವೆ. ಅದಾದ ನಂತರ ಸಂಜೆ ಗಂಗೆ ಪೂಜೆ, ಗಣಪತಿ ಪೂಜೆ, ನಾಂದಿ ಪೂಜೆ, ನವಗ್ರಹ ಪೂಜೆ, ಸಪ್ತಮಾತೃಕೆಯರ ಪೂಜೆ, ಅಷ್ಟಲಕ್ಷ್ಮಿಯರ ಪೂಜೆ, ಉಮಾ ಮಹೇಶ್ವರರ ಪೂಜೆಯೊಂದಿಗೆ ಇಲ್ಲಿ ನೆಲೆಸಿರ್ತಕ್ಕಂಥ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತಮಾತೃಕೆ ನಾಗದೇವತೆಗಳಿಗೆ ವಿಶೇಷ ಅಲಂಕಾರ, ಪೂಜೆ, ಹೋಮ, ಹವನ ಕಾರ್ಯಕ್ರಮಗಳನ್ನು ರಾತ್ರಿ ನಾವು ನೆರವೇರಿಸಿದ್ದೇವೆ. ಇವತ್ತಿನ ದಿವಸ ಬೆಳಗ್ಗೆಯಿಂದ ಮೂಲ ದೇವತೆಗಳಿಗೆ ಬ್ರಾಹ್ಮಿ ಲಗ್ನದಲ್ಲಿ ವಿಶೇಷ ಪಂಚಾಮೃತ ಅಭಿಷೇಕ, ಪ್ರಧಾನ ದೇವತೆಗಳಿಗೆ ಹೋಮ ಹಾಗೂ ಎಲ್ಲ ದೇವರುಗಳ ಹೋಮ ಮಾಡಿ ಪೂರ್ಣಾವತಿಯನ್ನು ಮುಕ್ತಾಯ ಮಾಡಿ ಅಗ್ನಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಹಾಮಂಗಳಾರತಿಯನ್ನು ಮಾಡಿದ್ದೇವೆ. ಅದಾದ ನಂತರ ವೀರಗಾಸೆಯ ಪ್ರಯುಕ್ತವಾಗಿ ಚಿಕ್ಕಬಳ್ಳಾಪುರದಲ್ಲಿ ನೆಲೆಸಿರ್ತಕ್ಕಂಥ ನವೀನ್ ಕುಮಾರ್ ಎಂಬವರಿಂದ ವೀರಗಾಸೆ ಕಾರ್ಯಕ್ರಮ ನೆರವೇರಿದೆ. ಆ ವೀರಗಾಸೆಯ ಕಾರ್ಯಕ್ರಮದಲ್ಲಿ 5 ಜನ 6 ಜನ ತಂಡದವರಿದ್ದು ಅವರ ಮುಖಾಂತರ ವಾದ್ಯಗೋಷ್ಠಿಯ ಮುಖಾಂತರವಾಗಿ ಗ್ರಾಮ ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲಿ ದೇವಾಲಯಗಳ ಪ್ರದಕ್ಷಿಣೆಯನ್ನು ಮಾಡಿ ಅಗ್ನಿಕುಂಡವನ್ನು ಪ್ರವೇಶ ಮಾಡಿಸಿರ್ತೇವೆ. ಈ ಕಾರ್ಯಕ್ರಮವನ್ನು ಎಲ್ಲವನ್ನು ಸಹ ನಿನ್ನೆಯಿಂದ ನೆರವೇರಿಸತಕ್ಕಂಥವರು ಶ್ರೀ ಬಸವರಾಜ್ ಶಾಸ್ತ್ರಿಗಳು ಹಾಗೂ ತಂಡದವರು ಮಿತ್ತನಹಳ್ಳಿ ಗ್ರಾಮದಿಂದ ನೆರವೇರಿದೆ. ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳ್ತಾ ಇಲ್ಲಿ ಪ್ರತಿ ವರ್ಷದಂತೆ ಇನ್ನೂ ಮುಂದಕ್ಕೂ ಸಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಕಲ್ಲಪ್ಪನವರ ಮುಖಾಂತರವಾಗಿ ದಾನ ಧರ್ಮಗಳು ಇನ್ನೂ ಹೆಚ್ಚಾಗಿ ಮಾಡಲಿ, ಬಡವರಿಗೆ ಎಲ್ಲರಿಗೂ ಸಹ ಒಂದು ಎಲ್ಲವನ್ನು ಸಹ ಕೊಡಲಿ ಅಂತೇಳ್ಬಿಟ್ಟು, ಹಾಗೆ ಆ ದೇವರುಗಳ ಅನುಗ್ರಹ ಸರ್ವರಿಗೂ ದೊರಕಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಸರ್ವರು ಸಹ ಜನ್ಮ ಪಾವನವನ್ನು ಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀವಿ.